ಬೆಂಗಳೂರು ಫಸ್ಟ್ಗೆ ಸ್ವಾಗತ. ನಾನು ಶ್ವೇತಾ. ಈಗ ಹೆಡ್ಲೈನ್ಸ್. ಬೆಲೆ ಏರಿಕೆ ಬಿಸಿ ನಡುವೆ ಬಿಎಂಟಿಸಿಯಿಂದ ಮತ್ತೊಂದು ಬರೆ. ವೋಲ್ವೋ ಕರೋನಾ ಬಸ್ ಟಿಕೆಟ್ 10 ರೂಪಾಯಿ ಏರಿಕೆ, ಸಾಮಾನ್ಯ ಬಸ್ ದರವೂ ದುಬಾರಿ ಸಾಧ್ಯತೆ. ಅನೈತಿಕ ಸಂಬಂಧ ಪ್ರಶ್ನಿಸಿದ್ದೇ ತಪ್ಪಾಯ್ತಾ? ಕೋರಮಂಗಲದಲ್ಲಿ ಗಂಡನ ರೌದ್ರಾವತಾರ, ಮಕ್ಕಳ ಮುಂದೆಯೇ ಪತ್ನಿಯ ಕೊಚ್ಚಿ ಹಾಕಿದ ಪತಿ. ಕಸದ ಕಿರಿಕಿರಿ ತಪ್ಪಿಸಲು ಬಿಬಿಎಂಪಿ ಪ್ರಯತ್ನ, ವಿವಿಧ ತಂತ್ರಜ್ಞಾನಗಳ ಪ್ರದರ್ಶನ, ಪಾಲಿಕೆ ಕಾರ್ಯಕ್ರಮಕ್ಕೆ ಮೇಯರೇ ಆಬ್ಸೆಂಟ್. ಜನರ ಹಿತಕ್ಕಾಗಿ ದುಡಿಯುವುದೇ ಕಾಯಕ, 100ಕ್ಕೂ ಹೆಚ್ಚು ಪಿಐಎಲ್ ಮೂಲಕ ನ್ಯಾಯಕ್ಕಾಗಿ ಹೋರಾಟ, ಉದ್ಯಾನ ನಗರಿಯಲ್ಲೊಬ್ಬ ಅಪರೂಪದ ಸಮಾಜ ಸೇವಕ. ಸತ್ಯಾನಂದ ಚಿತ್ರ ವಿವಾದ, ಟೈಟಲ್ ಬದಲಿಸಿ ಬಿಡುಗಡೆಗೆ ನಿರ್ಧಾರ, ಸೂಕ್ತ ಹೆಸರು ಸೂಚಿಸಿದವರಿಗೆ ಬಂಪರ್ ಪ್ರೈಸ್. ನೀವೇನಾದ್ರೂ ಬಿಎಂಟಿಸಿನಲ್ಲಿ ಪ್ರಯಾಣ ಮಾಡ್ತೀರಾ? ಹಾಗಾದ್ರೆ ಸ್ವಲ್ಪ ಜೇಬಲ್ಲಿ ಹೆಚ್ಚಿಗೆ ಹಣ ಇಟ್ಕೊಂಡಿದ್ರೆ ಒಳ್ಳೇದು. ಯಾಕೆಂದ್ರೆ ಡೀಸೆಲ್ ದರ ಏರಿಕೆಯಾದ ಬೆನ್ನಲ್ಲೇ ಬಿಎಂಟಿಸಿ ಬಸ್ಗಳ ದರವನ್ನ ದಿಢೀರನೆ ಹೆಚ್ಚಿಸಲಾಗಿದೆ. ಸದ್ಯಕ್ಕೆ ಐಷಾರಾಮಿ ಬಸ್ಗಳಿಗಷ್ಟೇ ಸೀಮಿತವಾದ ಈ ಪರಿಷ್ಕೃತ ದರ ನಿನ್ನೆ ಮಧ್ಯರಾತ್ರಿಯಿಂದಲೇ ಜಾರಿಯಾಗಿದೆ. ಬೆಲೆ ಏರಿಕೆಯಿಂದ ಬೆಂಡಾಗಿರೋ ಜನರಿಗೆ ಬಿಎಂಟಿಸಿ ಮತ್ತೊಂದು ಬರೆ ಎಳೆದಿದೆ. ಸಾರಿಗೆ ಸಂಸ್ಥೆ ಸೇರಿದಂತೆ ಸಗಟು ಡೀಸೆಲ್ ಖರೀದಿದಾರರಿಗೆ ಇಂಧನ ದರದಲ್ಲಿ 11 ರೂಪಾಯಿ ಏರಿಕೆ ಮಾಡಿ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದ ಬೆನ್ನಲ್ಲೇ ಬಿಎಂಟಿಸಿ ಐಷಾರಾಮಿ ಬಸ್ ಪ್ರಯಾಣ ದರವನ್ನ ದಿಢೀರ್ ಹೆಚ್ಚಿಸಿದೆ. ಎಸಿ ವೋಲ್ವೋ ಬಸ್ಗಳಾದ ವಾಯುವಜ್ರ, ವಜ್ರ ಹಾಗೂ ಕೊರೋನಾ, ಮಾರ್ಕೋಪೋಲೋ ಬಸ್ಗಳ ಪ್ರಯಾಣ ದರವನ್ನ ಕನಿಷ್ಠ 5 ರೂಪಾಯಿಯಿಂದ 10 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. 3ರಿಂದ 7ನೇ ಸ್ಟೇಜ್ ವರೆಗೆ ಟಿಕೆಟ್ ದರ 5 ರೂಪಾಯಿ ಹೆಚ್ಚಳವಾದರೆ 8ನೇ ಸ್ಟೇಜ್ನಿಂದ ಟಿಕೆಟ್ ದರದಲ್ಲಿ 10 ರೂಪಾಯಿ ಏರಿಕೆ ಮಾಡಲಾಗಿದೆ. ಆದರೆ ದರ ಏರಿಕೆಯಿಂದ ಮೊದಲ ಮತ್ತು ಎರಡನೇ ಹಂತದವರೆಗೂ ವಿನಾಯಿತಿ ಕೊಡಲಾಗಿದೆ. ಕೆಲವು ಸ್ಟೇಜ್ಗೆ 5 ರೂಪಾಯಿ, ಕೆಲವು ಸ್ಟೇಜ್ 10 ರೂಪಾಯಿ, ಕೆಲವು ಸ್ಟೇಜ್ 10 ರೂಪಾಯಿ ಆಗಿದೆ. ಅದೇ ಅವರು ಟೀಚರ್ ಸೇರಿದ್ರೆ ಮಾಡಿದ್ದಾರೆ, ಟೀಚರ್ ಸೇರಿಲ್ಲ ಅಂತೇಳಿ. ಅದೇ ನಾವು ಮಾಡ್ತೇನೆ ಅಷ್ಟೇ. ಜನ ಹೆಂಗಂತಾರೆ, ಜನಗಳು ಇದು ಮಾಡ್ತಾ ಇದ್ದಾರೆ, ಜಾಸ್ತಿ ಆಗಿದೆ ಅಂತೇಳಿ, ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕಿದಂಗೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಲೆ ಏರಿಕೆ ಬಿಸಿಯಿಂದ ಕಂಗಾಲಾಗಿರೋ ಜನರು ಬಿಎಂಟಿಸಿ ಬರೆಯಿಂದ ಮತ್ತಷ್ಟು ಜರ್ಜರಿತರಾಗಿದ್ದಾರೆ. ಸೊ ಇದರಿಂದ ವೋಲ್ವೋ ಪ್ರೈಸು ಎಲ್ಲ ಜಾಸ್ತಿ ಆಗಿದೆ. ಇದು ಪ್ರೈಸ್ ಇದರಿಂದ ಜಾಸ್ತಿ ಹೊಡೆತ ಬಿದ್ದಿಲ್ಲ, ತರಕಾರಿ ರೇಟು ಎಲ್ಲ ರೇಟು ಜಾಸ್ತಿ ಆಗಿದೆ, ಅದರಿಂದ ಹೊಡೆತ ಬಿಡ್ತಾ ಇದೆ. ಡೀಸೆಲ್ ಪ್ರೈಸ್ ಎಲ್ಲ ಎಲ್ಲ ಥರನೂ ಒಟ್ಟಿಗೆ ಬಿಡುತ್ತೆ. ಡೀಸೆಲ್ ಒಂದು ಬಟ್ ಅದರದ್ದು ಎಫೆಕ್ಟ್ ಎಲ್ಲ ಥರದೂ ನಮಗೆ ಇದಾಗುತ್ತೆ. ಸದ್ಯ ಐಷಾರಾಮಿ ಬಸ್ಗಳ ಟಿಕೆಟ್ ಅಷ್ಟೇ ಜಾಸ್ತಿಯಾಗಿದೆ. ಸದ್ಯದಲ್ಲೇ ಸಾಮಾನ್ಯ ಬಸ್ ಟಿಕೆಟ್ ಹಾಗೂ ಪಾಸ್ಗಳ ಬೆಲೆಯೂ ಏರಿಕೆಯಾಗುವ ಸಾಧ್ಯತೆ ಇದೆ. ಬೆಂಗಳೂರಿಗರಿಗೆ ಮತ್ತೊಂದು ಬರೆ ಬೀಳಲಿದೆ. ಬೆಂಗಳೂರಿನಿಂದ ಕ್ಯಾಮರಾಮನ್ ಪ್ರಕಾಶ್ ಜೊತೆ ನಂದಿನಿ, ಸುವರ್ಣ ನ್ಯೂಸ್. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅನ್ನೋ ಮಾತೊಂದಿದೆ. ಆದರೆ ಕೋರಮಂಗಲದ ಅನಿತಾಳ ಮರ್ಡರ್ ಸ್ಟೋರಿ ಮಾತ್ರ ಈ ಮಾತಿಗೆ ತದ್ವಿರುದ್ಧವಾಗಿದೆ. ರೊಚ್ಚಿಗೆದ್ದ ಗಂಡ ಹೆಂಡತಿಯನ್ನ ಮಕ್ಕಳ ಮುಂದೆಗೆ ಕೊಚ್ಚಿ ಹಾಕಿದ್ದಾನೆ. ನೆಲದ ಮೇಲೆ ಚಲ್ಲಾಡಿದ ನೆತ್ತರು, ಗೋಡೆಯ ಮೇಲೆಲ್ಲ ಮಚ್ಚಿನ ಗುರುತುಗಳು, ಇದು ಬರ್ಬರ ಕೊಲೆಯೊಂದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಹೌದು, ದೇವನಹಳ್ಳಿಯ ಕೋರಮಂಗಲದ ನಿವಾಸಿ ಅನಿತಾ ಗಂಡನ ಮಚ್ಚಿಗೆ ಬಲಿಯಾಗಿದ್ದಾಳೆ. ಅನಿತಾ ಗಂಡ ಕೇಶವ ಕುಡುಕ, ಮೇಲಾಗಿ ಬೇರೆಯೊಬ್ಬಳ ಜೊತೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಂತೆ. ಗಂಡನ ಅನೈತಿಕ ಸಂಬಂಧವನ್ನ ಅನಿತಾ ಪ್ರಶ್ನಿಸಿದ್ದಾಳೆ ಅಷ್ಟೇ. ಮೊದಲೇ ಕುಡಿದ ಅಮಲಿನಲ್ಲಿದ್ದ ಕೇಶವ ಮಕ್ಕಳ ಎದುರಲ್ಲೇ ಹೆಂಡತಿಯನ್ನ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಬಳಿಕ ತಾನು ಆತ್ಮಹತ್ಯೆಗೆ ಯತ್ನಿಸಿ ಈಗ ಬೌರಿಂಗ್ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾನೆ. ಇಲ್ಲಿ ಗಲಾಟೆ ನಡೀತಾ ಇತ್ತು, ಈ ಕೊಳವಂತ ಇದ್ರು ಬಂದು ನೋಡೋಷ್ಟೊತ್ತಿಗೆ ಒಬ್ಬರ ಮ್ಯಾಗ ಒಬ್ಬರು ಬಿದ್ದಿದ್ರು ಸರ್. ಈ ಹುಡುಗಿ ಮೊದಲೇ ಪ್ರಾಣ ಹೋಗ್ಬಿಟ್ಟಿತ್ತು, ಅವನು ಸುಮ್ಮನೆ ಬ್ಲೇಡ್ನಾಗಿ ರೇಜರ್ನಾಗಿ ಕೊಯ್ಕೊಂಡು ಹಾಸ್ಪಿಟ್ಲ್ಗೆ ಹಾಕ್ಕೊಂಡಿದ್ರು ಆಂಬ್ಯುಲೆನ್ಸ್ನಲ್ಲಿ. ಅನೈತಿಕ ಸಂಬಂಧ ವಿಚಾರವಾಗಿ ಪತಿ ಪತ್ನಿ ನಡುವೆ ಆಗಾಗ ಜಗಳ ನಡೆಯುತ್ತಲೇ ಇದ್ದಂತೆ. ತವರು ಮನೆಯಿಂದ ಹಣ ತರುವಂತೆಯೂ ಅನಿತಾಳಿಗೆ ಪೀಡಿಸುತ್ತಿದ್ದನಂತೆ. 3 ದಿನಗಳ ಹಿಂದಷ್ಟೇ ತವರಿನಿಂದ ಅನಿತಾಳನ್ನ ಕೇಶವ್ ಕರೆತಂದಿದ್ದಂತೆ. ಕೊಲೆ ಮಾಡೋ ದುರುದ್ದೇಶದಿಂದಲೇ ಅನಿತಾಳನ್ನ ಒತ್ತಾಯವಾಗಿ ಕರೆತಂದಿದ್ದ ಅನ್ನೋದು ಮೃತಳ ಅಣ್ಣನ ಆರೋಪ. 6 ವರ್ಷದಿಂದ ಅನೈತಿಕ ಸಂಬಂಧಿಕೊಂಡು ಯಾವಾಗ ಒಡೆಯೋದು ಬೆಳೆಯೋದು ಮಾಡ್ತಾ ಇದ್ರು.
ಊರಿಗೆ ಬಂದು ಇಲ್ಲಿಂದ ಆಚೆ ನಾನು ಯಾವಾಗ ಹತ್ರ ನೋಡಲ್ಲ, ಯಾವಾಗಲೂ ನಾನು ನಿನ್ನ ಕಾಣಲ್ಲ, ನನಗೆ ಯಾವಾಗಲೂ ಬೇಡ, ನಾವು ಚೆನ್ನಾಗಿರ್ತೀರಿ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದು 3 ದಿನ ಸರ್ ಬಂದು ರಾತ್ರಿ ಕೆಲಸ ಮಾಡಿದೆ ನಾನು. ಒಟ್ಟಲ್ಲಿ ಕುಡುಕ ಪತಿಯ ಅನೈತಿಕ ಸಂಬಂಧ ಪ್ರಶ್ನಿಸಿದ್ದಕ್ಕೆ ಅನಿತಾ ಜೀವ ಕಳೆದುಕೊಳ್ಳಬೇಕಾಯಿತು. ಮುಗ್ಧ ಮಕ್ಕಳಿಬ್ಬರು, ತಾಯಿ ಇಲ್ಲದ ತಬ್ಬಲಿಗಳಂತಾಗುವಂತ. ನಾಸಿರ್, ಸುವರ್ಣ ನ್ಯೂಸ್, ಕೆಆರ್ಪುರ. ಉದ್ಯಾನನಗರಿಯಲ್ಲಿ ಮತ್ತೊಬ್ಬ ರೌಡಿಯ ಕೊಲೆಯಾಗಿದೆ. ಸಾವಿನ ಮನೆಯಲ್ಲಿ ನಡೆದ ಪುಟ್ಟ ಗಲಾಟೆಯನ್ನೇ ಮುಂದಿಟ್ಕೊಂಡು ಮತ್ತೊಬ್ಬ ರೌಡಿ ಸೇಡು ತೀರಿಸಿಕೊಂಡಿದ್ದಾನೆ. ಬಿಜು ಎಂಬಾತನ ಕೈಯಲ್ಲಿ ರೌಡಿ ಶೀಟರ್ ಡ್ಯಾನಿಯಲ್ ಹತನಾಗಿದ್ದಾನೆ. ರಸ್ತೆಯಲ್ಲೇ ರಕ್ತದೋಕುಳಿ, ಸಾವಿನ ಮನೆಯಿಂದ ಮತ್ತೊಬ್ಬನ ಯಮಲೋಕ ಪಯಣ, ಪತಿಯನ್ನ ಕಳೆದುಕೊಂಡ ಪತ್ನಿ ಹಾಗೂ ಮಕ್ಕಳ ಗೋಳಾಟ. ಕಳೆದ ರಾತ್ರಿ ಉದ್ಯಾನನಗರಿಯಲ್ಲಿ ರೌಡಿ ಶೀಟರ್ ಡ್ಯಾನಿಯಲ್ ಬರ್ಬರವಾಗಿ ಹತ್ಯೆಗೀಡಾಗಿದ್ದಾನೆ. ಡ್ಯಾನಿಯಲ್ ಕೆಜಿಹಳ್ಳಿ ಬಳಿಯ ಬಾಗಲೂರು ನಿವಾಸಿ. ನಿನ್ನೆ ಡ್ಯಾನಿಯಲ್ ಸ್ನೇಹಿತನ ಅಜ್ಜಿ ಸಾವಿಗೀಡಾಗಿದ್ದಳು, ಹೀಗಾಗಿ ಆತ ಅಲ್ಲಿಗೆ ಬಂದಿದ್ದ. ಈ ವೇಳೆ ಶೋಕ ಗೀತೆ ಹಾಕುವ ಸಲುವಾಗಿ ಮತ್ತೊಬ್ಬನೊಂದಿಗೆ ಜಗಳ ಮಾಡಿಕೊಂಡಿದ್ದ. ಇದೇ ಕಾರಣಕ್ಕೆ ಬಿಜು ಎಂಬಾತ ರಾತ್ರಿ ತನ್ನ ಸ್ನೇಹಿತರ ಜೊತೆಗೂಡಿ ಡ್ಯಾನಿಯಲ್ನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ತೀರು ಹೋಗ್ಬಿಟ್ರಲ್ವಾ, ಅಲ್ಲಿ ಹೋಗಿ ಕುತ್ಕೊಂಡಿರುವಾಗ ಇವ್ರಿಗೆ ತುಂಬ ಹೆಣ್ಣೆಲ್ಲ ಕುಡಿಸ್ಬಿಟ್ಟು ಕರ್ಕೊಂಡು ಹೋಗಿ ಬಾ ಅಣ್ಣ ಅಲ್ಲಿ ಮಾತಾಡೋಣ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಚೆನ್ನಾಗಿ ಹೊಡೆದು ಬಿಟ್ಟಿದ್ದಾರೆ. ರೌಡಿ ಶೀಟರ್ ಡ್ಯಾನಿಯಲ್ 2007 ಬಾಗಲೂರಿನವನೇ ಆದ ಇದೇ ಮರಿಯಾ ಅಲಿಯಾಸ್ ಬಿಜು ಜೊತೆ ಸ್ನೇಹ ಬೆಳೆಸಿದ್ದ. ಆದರೆ ಮುಂದೆ ಇವರಿಬ್ಬರ ನಡುವೆ ವೈಮನಸ್ಯ ಬಂದಿತ್ತು. ಪದೇ ಪದೇ ಇಬ್ಬರ ನಡುವೆ ಜಗಳ ಆಗ್ತಾ ಇತ್ತು. ಆದರೂ ಬಿಜು ಮಾತನ್ನು ನಂಬಿ ನಿನ್ನೆ ಡ್ಯಾನಿಯಲ್ ಬಾರ್ಗೆ ಹೋಗಿದ್ದ. ಡ್ಯಾನಿಯಲ್ಗೆ ಚೆನ್ನಾಗಿ ಕೊಡಿಸಿದ ಬಿಜು ಹಾಗೂ ಆತನ ಸಹಚರರು ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಬಿಜು, ಚಕರ್, ವಿನೋದ್ ಇವರೆಲ್ಲ ಸೇರಿ, ಸುರೇಶ್ ಎಲ್ಲ ಸೇರಿ ಹೋಗ್ತಿದ್ದಾರೆ ಸರ್. ತುಂಬ ಜನ ಕಲ್ಲೆಲ್ಲ ಎತ್ತಿ ತಲೆ ಮೇಲೆ ಹಾಕ್ಬಿಟ್ಟು ಹೋಗ್ತಿದ್ದಾರೆ ಸರ್ ಶಾಪಲ್ಲಿ. ಕೆಜಿಹಳ್ಳಿ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಪೊಲೀಸರು ಇಬ್ಬರು ಆರೋಪಿಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪರಾರಿಯಾಗಿರುವ 4 ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಈ ಘಟನೆಯಿಂದಾಗಿ ಬಾಗಲೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಬೆಂಗಳೂರಿನಿಂದ ಕ್ಯಾಮರಾಮನ್ ವೆಂಕಟ್ ಜೊತೆ ನಾಗೇಂದ್ರ ಬಾಬು, ಸುವರ್ಣ ನ್ಯೂಸ್. ಕಸದ ಕಿರಿಕಿರಿಗೆ ಬಿಬಿಎಂಪಿ ಮಾಡಿದ ರಿಪೇರಿ ಏನು ಅಂತ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.